ಯಾರು ನೀವು? ನೀವೇನ್ ಹೇಳ್ತಾ ಇದ್ದೀರೋ ನನ್ಗೆ ಅರ್ಥ ಆಗ್ತಿಲ್ಲ. ನಾನ್ ಯಾರು ಅಂತ ನಿನಗ್ ಗೊತ್ತಿಲ್ಲ, ಆದ್ರೆ ನೀನ್ ಯಾರು ಅಂತ ನನಗ್ ಗೊತ್ತು. ನಿನ್ ಜೀವನದಲ್ಲಿ ಏನ್ ಆಗ್ತಿದೆ ಅಂತನೂ ಗೊತ್ತು. ಆ ಕಾರಣ ಬೇರೆ ಸಮೇತ ಅರ್ಥ ಮಾಡ್ಕೊಂಡಿರೋನು ನಾನು. ನಿನ್ನ ಕಥೆಯಲ್ಲಿ ನಾನು ಒಬ್ಬ ಪಾತ್ರಧಾರಿನೇ. ದಯವಿಟ್ಟು ನಾನು ಹೇಳೋದನ್ನ ತಪ್ಪು ತಿಳ್ಕೋಬೇಡಿ. ನೀವೇನ್ ಹೇಳ್ತಾ ಇದ್ದೀರೋ ನಂಗೊಂಚೂರು ಅರ್ಥ ಆಗ್ತಿಲ್ಲ. ನೀವು ಮಾತಾಡ್ತಿರೋದೆಲ್ಲ ಒಗ್ತಾಗೆ ಕಾಣಿಸ್ತಿದೆ. ನನ್ನ ಮಾತನ್ನ ಒಗಟು ಅಂದವರಲ್ಲಿ ನೀನು ಮೊದಲನೇವಳು ಅಲ್ಲ, ಕೊನೆಯವಳು ಅಲ್ಲ. ನಿನಗಿಂತ ಮೊದಲು ನೋಡಿದವ್ರಿಗೂ ನಾನು ಒಗಟಾಗೆ ಮಾತಾಡಿರೋದು. ನಾನು ಒಗಟನ್ನ ಬಿಡಿಸಕ್ಕೆ ಸಹಾಯ ಮಾಡಬಹುದೇ ಹೊರತು ಒಗಟನ್ನ ನಾನೇ ಬಿಡಿಸಲ್ಲ. ನಿನ್ನ ಸಮಸ್ಯೆಗೆ ಪರಿಹಾರ ತೋರ್ಸಕ್ಕೆ ನಾನ್ ಬಂದಿರೋದು. ಏನದು, ನಾನೇ ಸಮಸ್ಯೆಗೆ ಪರಿಹಾರ ಅಂದ್ರೆ ಏನರ್ಥ? ನಾನು ಸಾಮ್ರಾಟ್ ಅಣ್ಣನ ಹತ್ರ ಹೋಗಿ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಏನೋ ಹಾಗಂದ್ರೆ ನೀನ್ ಯಾರ ಹತ್ರ ಬೇಕೋ ಅವ್ರ ಹತ್ರ ಮಾತಾಡು, ನನ್ನ ಯಾಕೆ ಕೇಳ್ತಿದ್ಯಾ? ಹೌದಾ, ಸರಿ. ನಿನ್ನ ಹತ್ರ ಬಂದು ಒಂದ್ ಮಾತು ಕೇಳೋಣ ಅಂತ ಅನ್ಕೊಂಡೆ, ನಾನೇ ಮಾತಾಡ್ಕೊಂತೀನಿ ಬಿಡು. ನಿಂತ್ಕೊಳ. ಯಾವ ವಿಷಯ ಮಾತಾಡಕ್ ಹೋಗ್ತಿದ್ಯ ನೀನು? ಅದೇ ನನ್ನ ಹತ್ರ ಯಾಕೆ ಹೇಳ್ಬೇಕು ಅಂತ ಬಂದೆ? ಅದೇ ಅಜ್ಜಿ ತುಳಸಿ ಹಾಕಂಗ್ ಏನೋ ಮಾಡಕ್ ಕೊಟ್ಟಿದ್ದಾಳೆ, ಅದ್ ಏನು ಅಂತ ನನಗ್ ತಿಳಿತಾ ಇಲ್ಲ. ಪಾಪ, ನಿನ್ಗೂ ಏನು ಗೊತ್ತಿಲ್ಲ ಅಲ್ವಾ? ನಿನ್ನನ್ ಕೇಳಿ ಏನ್ ಪ್ರಯೋಜನ? ಅದಕ್ಕೆ ಸೀದಾ ಸಾಮ್ರಾಟ್ ಅಣ್ಣನ ಹತ್ರ ಹೋಗಿ ಮಾತಾಡಿದ್ರೆ ಯಾರು ಬೇಕೋ ಅವ್ರ ಹತ್ರ ಮಾತಾಡ್ತಾನೆ, ಏನ್ ಬೇಕೋ ಅದನ್ನ ಬಾಯಿ ಬಿಡಿಸ್ಕೊಂತಾನೆ. ಏನೋ ಹೆತ್ತ ಅಮ್ಮನ್ನ ಹೆದರ್ಸ್ತೀಯೇನೋ? ಈಗೇನೋ ಅಮ್ಮನ್ನ ನೋಡ್ಕೊಳ್ಳೋದು? ಅಮ್ಮ, ಮದರ್ ಸೆಂಟಿಮೆಂಟ್ನ ಯಾವ್ದಕ್ ತರಬೇಕೋ ನಿನಗೆ ಗೊತ್ತಿಲ್ಲ. ಇಂಥದಕ್ಕೆಲ್ಲ ನೀನು ಎತ್ಕರಳು ಅಂತ ಶುರು ಮಾಡಿದ್ರೆ ಅದ್ ನಡೆಯಲ್ಲ. ಮೊದಲು ಅಜ್ಜಿ ತುಳಸಿ ಹಾಕಂಗ್ ಏನ್ ಮಾಡಕ್ ಕೊಟ್ಟಿದ್ದಾಳೆ ಅಂತ ಹೇಳು, ಆಮೇಲೆ ನನ್ನ ನಿನ್ನ ಕರ್ಳ್ ಸಂಬಂಧದ ಬಗ್ಗೆ ಮಾತಾಡೋಣ. ಇಲ್ಲ ಅಂದ್ರೆ ಈಗ್ಲೇ ನಾನು ಸಾಮ್ರಾಟ್ ಅಣ್ಣನ ಹತ್ರ ಹೋಗ್ತೀನಿ. ಅಜ್ಜಿ ಏನು ಮಾಡ್ತಾ ಇಲ್ಲ ಅಂತ ಮಾತ್ರ ಹೇಳ್ಬೇಡ, ಅದ್ ಸುಳ್ಳು ಅಂತ ನನಗೂ ಗೊತ್ತು. ಸಾಮ್ರಾಟ್ ಹತ್ರ ಏನೋ ಹೇಳ್ತೀಯಾ? ನನಗೆ ಏನ್ ಗೊತ್ತು ಅಂತ ಟೆಸ್ಟ್ ಮಾಡ್ತಾ ಇದೀಯಾ? ನನಗ್ ತುಂಬಾನೇ ಗೊತ್ತು. ಆದ್ರೆ ಈಗ ಸದ್ಯಕ್ಕೆ ಸಾಮ್ರಾಟ್ ಅಣ್ಣನ ಹತ್ರ ಬರೀ ಒಂದ್ ವಿಷಯ ಹೇಳ್ತೀನಿ. ಅವತ್ತು ತುಳಸಿ ಅಕ್ಕನ ಕಾಡು ಕರ್ಕೊಂಡು ಹೋಗು ಅಂದಿದ್ದು ಅಜ್ಜಿನೇ, ಯಾಕೆ ಅಂತ ನೀನೇ ಕೇಳು ಅಂತೀನಿ. ಮುಂದಿಂದು ಅವನೇ ನೋಡ್ಕೊಂತಾನೆ. ಅಯ್ಯಯ್ಯೋ, ಹಾಗೇನಾದ್ರೂ ಮಾಡ್ಬಿಟ್ಟಿ ಅಕ್ಕಣೋ? ಅಜ್ಜಿ ವಿಷಯಕ್ಕೆ ಹೋಗ್ಬೇಡ್ವೋ? ನಿನಗೆ ಎಷ್ಟು ಸರಿ ಹೇಳಿಲ್ಲ ನಾನು, ಮತ್ತೆ ಅದನ್ನೇ ಶುರು ಮಾಡ್ಕೊಂಡ್ಯಾ? ಇಸ್ಕಣೋ, ಅಜ್ಜಿ ನಿಂಗೇನಾದ್ರೂ ಮಾಡ್ಬಿಡ್ತಾಳೆ ಕಣೋ. ಏನಾದ್ರೂ ಮಾಡ್ಕೊಳ್ಳಿ ಅಮ್ಮ, ಅವಳು ಮಾಡ್ತಾ ಇರೋದನ್ನ ಸೈಲೆಂಟ್ ಆಗಿ ನೋಡೋದಕ್ಕಿಂತ ನನ್ಗೇನಾದ್ರೂ ಒಂದು ಆಗದೆ ಒಳ್ಳೇದು. ನಾವೆಲ್ಲ ಕುರಿಗಳಮ್ಮ, ಪಕ್ಕದಲ್ಲಿರೋ ಕುರಿನ ಕಡಿತಾ ಇದ್ದಾರೆ ಅಂತ ಅನ್ಕೊಂಡು ನಾವು ಸುಮ್ಮನಿರ್ತೀವಿ. ಒಂದಿನ ನಮ್ಮನ್ನು ಕಡಿಬೇಕು ಅಂತಾನೆ ಕೊಬ್ಬಿಸ್ತಾ ಇರೋದು, ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೆ. ನಿಜವಾಗ್ಲೂ ನಾನು ಹೋಗ್ಬಾರ್ದು ಅಂತ ನಿನ್ ಮನ್ಸಲ್ಲಿದ್ರೆ ದಯವಿಟ್ಟು ನಿನಗೆ ಗೊತ್ತಿರೋದನ್ನೆಲ್ಲ ನನಗೆ ಹೇಳ್ಬಿಡು. ನೀನ್ ಏನ್ ಹೇಳ್ತೀಯೋ ಅದನ್ನ ನನ್ನೊಳ್ಗಡೆನೆ ಇಟ್ಕೊಂಡಿರ್ತೀನಿ. ಅಜ್ಜಿ ಎಷ್ಟೋ ವಿಷಯನ ನನ್ನೊಳ್ಗಡೆ ಇಟ್ಕೊಂಡಿಲ್ವಾ? ಇದು ಹಾಗೆ ಇರುತ್ತೆ. ಇಲ್ಲ ಅಂದ್ರೆ ನಿನ್ಗೊಬ್ಬ ಮಗ ಇದ್ದಾನೆ ಅನ್ನೋದನ್ನೇ ಮರ್ತು ಬಿಡು. ನಿಂತ್ಕೊಳೋ. ಯಾಕೋ ಯಾಕೋ ಈ ಹಠ ನಿನ್ಗೆ? ಮಾತಿಗೊಂದ್ಸರಿ ಹೋಗೋಕ್ ನೋಡ್ತೀಯಲ್ಲ, ಹೋಗ್ಬೇಡ್ವೋ? ಸತ್ಯ ಏನು ಅಂತ ಹೇಳಮ್ಮ, ನೇರವಾಗಿ ಸತ್ಯಕ್ಕೆ ಬಾ. ಬೇರೆ ಏನು ಮಾತಾಡೋದಕ್ಕೆ ನಾನು ರೆಡಿ ಇಲ್ಲ. ಆಯ್ತು ಕಣೋ, ಹೇಳ್ತೀನಿ. ನಂಗೇನು ಗೊತ್ತಿದೆಯೋ ಎಲ್ಲ ಹೇಳ್ತೀನಿ. ನೀನು ಪದ್ಮಾವತಿ ಭಕ್ತೆ ಅನ್ನೋದು ನನಗೆ ಗೊತ್ತು. ನಾನು ನಿನಗೆ ಪದ್ಮಾವತಿ ಜಾಗ ಒಂದರ ಬಗ್ಗೆ ಹೇಳ್ತೀನಿ.
ತುಳಸಿ, ಯಾರ ಹತ್ರ ಮಾತಾಡ್ತಿದ್ರಿ ನೀವು? ರೀ ಅದು ಅದೇ ಈ ಹಠ ಯಾಕೋ ನನ್ ಕಂದ ಅಲ್ವಾ ನೀನು? ಈಗಷ್ಟೇ ನೀನ್ ಏನಂದೆ ಎಲ್ಲ ಹೇಳ್ತೀನಿ ಅಂದೆ ತಾನೆ, ಮತ್ತೆ ಅದನ್ನೇ ಶುರು ಮಾಡಿದ್ಯಾ? ನಿನಗೆ ಏನೋ ಗೊತ್ತು ಅನ್ನೋದಂತೂ ಗ್ಯಾರಂಟಿ, ಅದ್ರಲ್ಲಿ ಏನೋ ಡೌಟ್ ಇಲ್ಲ. ನಿನಗೆ ಏನ್ ಗೊತ್ತು ಅನ್ನೋದನ್ನ ಹೇಳ್ಬಿಡ್ಬಾರ್ದಾ? ಈ ಕಣ್ಣ ಮುಚ್ಚಾಲೆ ಎಲ್ಲ ಯಾಕೆ? ಆಯ್ತು ಬಿಡು, ಅದೇನು ಅಂದ್ರೆ ಅವಳನ್ನೇನೋ ಕೇಳ್ತೀಯಾ? ಅದು ಏನ್ ಕೇಳ್ಬೇಕು ಅಂತಿದ್ದೀಯೋ ನನ್ನನ್ನೇ ಕೇಳು, ನಾನೇ ಹೇಳ್ತೀನಿ. ನಿಮ್ಮ ಅಮ್ಮನ್ ಯಾಕೆ ಹಿಂಸೆ ಕೊಡ್ತೀಯ? ಅಜ್ಜಿ ಪ್ಲೀಸ್, ಏನು ತಿಳ್ಕೊಬೇಡ, ಇವಂದೇನೋ ಹುಡುಗಾಟ, ನಾನ್ ನೋಡ್ಕೋತೀನಿ. ನೀನು ಈ ಅಜ್ಜಿ ಏನ್ ಮಾಡೋ ಹೊರಟಿದ್ದಾಳೆ ಅಂತ ತಿಳ್ಕೋಬೇಕಲ್ವಾ? ಹೇಳ್ತೀನಿ ಹೇಳು. ಇವತ್ತು ನಾನು ತುಳಸಿನ ಮುಗಿಸೋಕೆ ಹೊರಟಿದ್ದೀನಿ, ಗೊತ್ತಾಯ್ತಾ? ಅಷ್ಟೇ, ಮತ್ತೆ ಏನು ಇಲ್ಲ. ಅರೆ ಇದೇನ್ ಆಶ್ಚರ್ಯ, ಈಗಷ್ಟೇ ಇಲ್ಲೇ ನಿಂತು ನನ್ ಜೊತೆ ಮಾತಾಡ್ತಾ ಇದ್ರಲ್ಲ, ಈಗೆಲ್ಲೋದ್ರು? ನನ್ ಮಾತಾಡಿದ್ ನಿಜ ತಾನೆ? ಏನಾಯ್ತು ತುಳಸಿ, ಯಾರ ಹತ್ರ ಮಾತಾಡ್ತಾ ಇದ್ರಿ? ಯಾಕಿಷ್ಟೊಂದು ಗಾಬರಿ ಆಗಿದ್ದೀರಾ? ಮತ್ತೇನಾದ್ರೂ ಒಂದ್ ಮನ್ನ? ಅವನು ಅಂದ್ರೆ? ಓ ಅವನ ಅಲ್ಲಲ್ಲ, ಅವನಲ್ಲ. ಮತ್ತಿನ್ಯಾರು ತುಳಸಿ? ನೀವ್ಯಾಕೆ ಇಷ್ಟೊಂದು ಆತಂಕದಲ್ಲಿದ್ದೀರಾ? ಯಾಕೇನು ಸರಿಯಾಗಿ ಹೇಳ್ತಾ ಇಲ್ಲ ಅವರು? ಅವ್ರು ಯಾರ ಜೊತೆ ನಾವು ಮಾತಾಡ್ತಾ ಇದ್ದಿದ್ದು ನಾನು ನೋಡಿದೆ, ಬಟ್ ಅದು ಯಾರು ಅಂತ ಸರಿಯಾಗಿ ಕಾಣಿಸ್ಲಿಲ್ಲ. ನೀನು ಬಾಯಿ ಮುಚ್ಕೊಳ್ಳಿಲ್ಲ ಅಂದ್ರೆ ನಿನ್ನ ತುಳಸಿ ಬೇಜಾರಾಗ್ತಾ ಇದೆ. ನೀನೀಗ ತುಳಸಿಗೆ ಏನು ಮಾಡಬೇಡ ಅಂತ ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ತೀಯಲ್ವಾ? ನಾನು ವಯಸ್ಸಾದವಳು,
ನನಗೆ ಮಾತು ಉಳಿದರೆ ಶಕ್ತಿ ಉಳಿಯುತ್ತೆ. ನೀನು ಬಾಯಿ ಮುಚ್ಕೊಂಡಿದ್ರೆ ತುಳಸಿ ಉಳಿತಾಳೆ. ಮತ್ತೆ ಈ ತರ ಆಟ ಏನಾದರೂ ಆಡೋದಕ್ಕೆ ಶುರು ಮಾಡಿದೀಯೋ? ಇಲ್ಲ ಅಜ್ಜಿ, ಹಾಗೇನು ಮಾಡಲ್ಲ. ದಯವಿಟ್ಟು ತುಳಸಿಯಕ್ಕನ್ನು ಉಳಿಸು. ಹೋಗು, ಹೇಳಿದ್ದನ್ನೇ ಹೇಳ್ಬೇಡ, ಹೊರಟೋಗು. ಸುಬ್ಬಿ, ನಾನು ಬರೋದು ಸ್ವಲ್ಪ ತಡವಾಗಿದ್ರು ಎಲ್ಲ ಹೇಳ್ಬಿಡ್ತಿದ್ದೆ ಅಲ್ವಾ? ನನ್ನ ಮಾತು ಸ್ವಲ್ಪ ಗಮನ ಇಟ್ಟು ಕೇಳು. ನಿನ್ನ ಮಗನ ಮಾತ್ರ ಹತ್ತೋಟಿಲಿ ಇಟ್ಕೊಳ್ಳೋದಲ್ಲ, ನಿನ್ನ ನಾಲಿಗೇನು ಹತ್ತೋಟಿಲಿ ಇಟ್ಕೊ. ಇಲ್ಲ ಅಂದರೆ ನಿನ್ನ ಮಗನ ಮುಗಿಸೋ ಕಾಲ ಬಂದಾಯಿತು ಅಂತ. ಏನು ಹೇಳ್ತಿದ್ಯಮ್ಮ? ಯಾರದು? ನೀನು ಹೇಳ್ತಿರೋರು ಹಾಗೆ ಕಾಣಿಸೋರು ಯಾರು ನನಗೆ ಗೊತ್ತಿಲ್ವಲ್ಲ. ನನಗೂ ಗೊತ್ತಿಲ್ಲ ತಾತ. ಯಾರೋ ಈ ಅಗೋರಿಗಳಿರ್ತಾರಲ್ಲ, ಅವ್ರ ಥರನೇ ಇದ್ರು. ಅವರೇ ಹೇಳಿದ್ದು. ಅವರು ಒಂದು ಜಾಗದ ಬಗ್ಗೆ ಹೇಳಿದರು. ಅಲ್ಲಿ ಉದ್ಭವ ಪದ್ಮಾವತಿ ಇದ್ದಾಳಂತೆ, ಅಲ್ಲಿಗೆ ಹೋಗು ಅಂತ ಹೇಳಿದರು. ಅದಕ್ಕೆ ನಿಮಗೆ ಕೇಳೋಣ ಅಂತ ಫೋನ್ ಮಾಡಿದೆ. ನೀನು ಹೇಳಿರೋ ಅಘೋರಿಗಳ ಥರದವ್ರು ಯಾರೂ ನನಗೆ ಗೊತ್ತಿಲ್ಲ. ಆದರೆ ಅವ್ರು ಹೇಳಿರೋ ವಿಷಯ ಒಳ್ಳೆಯದೇ. ಆ ಜಾಗದ ಬಗ್ಗೆ ನಾನು ತುಂಬಾ ಕೇಳಿದ್ದೀನಿ. ನನ್ನ ಪ್ರಕಾರ ನೀನು ಅಲ್ಲಿ ಹೋಗಿ ಬರೋದು ಒಳ್ಳೆಯದೇ. ಸರಿ ತಾತ, ನನಗೂ ನಿಮ್ಮ ಬಾಯಿಂದ ಅದನ್ನೇ ಕೇಳಬೇಕಿತ್ತು. ನಾನು ಆದಷ್ಟು ಬೇಗ ಜಾಗಕ್ಕೆ ಹೋಗಿ ಬರ್ತೀನಿ. ಕಾಲ್ನಡಿಗೆಯಲ್ಲೇ ಹೋಗಬೇಕು ಅಂತ ಹೇಳಿದ್ದಾರೆ. ಆಯ್ತಮ್ಮ, ಹುಷಾರಾಗಿ ಹೋಗ್ಬ. ಆ ತಾಯಿ ನಿನಗೆ ಖಂಡಿತವಾಗೂ ಒಳ್ಳೇದು ಮಾಡ್ತಾಳೆ. ಹ್ಞೂ ತಾತ. ನನ್ನ ಮೊಮ್ಮಗಳು ಇಷ್ಟು ದಿನ ಆಧ್ಯಾತ್ಮದ ಒಂದು ಭಾಗ ಮಾತ್ರ ನೋಡಿದ್ಲು. ಇನ್ನು ಮುಂದೆ ನಿನ್ನ ಮಹಿಮೆಯ ಇನ್ನೊಂದು ಹಂತಕ್ಕೆ ಹೋಗ್ತಿದ್ದಾಳೆ. ಅತಿಯಾದ ವಿಶ್ವಾಸ ಎಂತೆಂಥವ್ರನ್ನೋ ಬೀದಿಗೆ ತಂದಿದೆ. ನನ್ನ ಕೌಡೆ
ನನಗೆ ಯಾವತ್ತು ಕೈ ಕೊಟ್ಟಿರೋ ಸಂದರ್ಭನೇ ಇಲ್ಲ. ನನ್ನ ತಾಕತ್ತಿರೋದೇ ಅಜ್ಜಿ. ಏನ್ ತೊಂದರೆ ಇದೆ? ಏನು ಅಂತ ನನಗೂ ಗೊತ್ತಾಗ್ತಿಲ್ಲ. ತುಳಸಿ ಏನೋ ಮಾಡೋದಕ್ಕೆ ಹೊರಟಿದ್ದಾಳೆ, ಆದ್ದರಿಂದ ಅಪಾಯ ಕಾದಿರೋದಂತೂ ಖಾತ್ರಿ. ಅನುಮಾನ ತುಳಸಿ, ಏನೋ ಮಾತಾಡಬೇಕು ಅಂತ ಕರೆದೆ ಅಲ್ವಾ, ಹೇಳು, ಪರವಾಗಿಲ್ಲ. ಏನು ವಿಷಯ ಅಮ್ಮ? ಅದು ನಾನೇನೋ ಒಂದು ತೀರ್ಮಾನ ತಗೊಂಡೆ. ತೀರ್ಮಾನ ಅನ್ನೋದಕ್ಕಿಂತ ನಾನು ಹೋಗಬೇಕು ಅಂದ್ಕೊಂಡಿರೋದು ನನ್ನ ಆಸೆ. ಅದಕ್ಕೆ ನಿಮ್ಮೆಲ್ಲರೂ ಒಪ್ಪಿಗೆ ಬೇಕು. ಅದನ್ನು ಹೇಗೆ ಹೇಳಬೇಕೋ ಗೊತ್ತಾಗ್ತಿಲ್ಲ. ಪರವಾಗಿಲ್ಲ, ಹೇಳಮ್ಮ ತುಳಸಿ. ನಿನ್ನ ಆಸೆ ಹೇಗಿರುತ್ತೆ ಅಂತ ನಮಗೂ ಒಂದು ಅಂದಾಜಿದೆ. ಅದು ಖಂಡಿತ ಒಳ್ಳೇದೇ ಆಗಿರುತ್ತೆ. ಮತ್ತು ಸಂಕೋಚ ಯಾತಕ್ಕೆ? ನಾವೆಲ್ಲ ನಿನ್ನವ್ರೇ ಅಲ್ವಾ? ಅದೇನು ಹೇಳು. ಎಲ್ಲ ಒಪ್ಪಿದ್ರು ನೀವು ಒಪ್ಪಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ಸಂಕೋಚದಿಂದ ಕೇಳ್ತಾ ಇದ್ದೀನಿ. ನೀವು ಯಾಕೆ ಬೇಡ ಅಂತೀರ ಅಂತ ನನಗೆ ಅರ್ಥ ಆಗುತ್ತೆ. ಆದರೆ ನನಗೆ ಬೇರೆ ದಾರಿ ಇಲ್ಲ. ನಾನಾದ್ರೂ ಏನ್ ಮಾಡ್ಲಿ? ಮೊದ್ಲು ಏನ್ ವಿಷಯ ಅಂತ ಹೇಳಿ ತುಳಸಿ. ನನ್ ಕೇಳೋ ಮೊದ್ಲೇ ಒಪ್ಕೊಳ್ಳಲ್ಲ ಅಂತ ಹೇಗೆ ಹೇಳ್ತೀರಾ? ಏನು, ಏನೋ ಪೂಜೆ ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ? ಅಲ್ಲ, ಪೂಜೆ ಅಲ್ಲ, ನಾನೊಂದ್ ಕಡೆ ಹೋಗ್ಬೇಕು. ನೀವು ಹೋಗ್ಬೇಕಾಗಿದೆ ಅಂದ್ರೆ ಯಾವ ಜಾಗ ಅದು? ಹೇಗೆ ಹೋಗ್ತೀರಾ? ನಿಮ್ ಜೊತೆ ನಮ್ಮ ಡ್ರೈವರ್ ಏನಾದ್ರೂ ಕಳ್ಸಿಕೊಡ್ಬೇಕಾ? ಅಲ್ಲಲ್ಲ, ಕಾರಲ್ಲೆಲ್ಲ ಹೋಗೋ ಅಂತ ಜಾಗ ಅಲ್ಲ ಅದು. ಆ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಕಾಲು ನಡಿಗೆಯಲ್ಲೇ ಹೋಗ್ಬೇಕು. ಹಾಗಂತಾನೆ ವ್ರತ ಹೇಳ್ಕೊಳ್ಳೋದು, ಇಲ್ಲ ಅಂದ್ರೆ ಹೋಗಿರೋ ಪುಣ್ಯ ದಕ್ಕಲ್ಲ. ಏನ್ ಹೇಳ್ತಾ ಇದೀಯ ನೀನು? ಕಾಲು ನಡಿಗೆಯಲ್ಲಿ ಹೋಗ್ತೀಯಾ? ಎಷ್ಟು ದೂರ ಇದೆ ತುಳಸಿ? ನಡ್ಕೊಂಡು ಹೋಗೋದ ಬೇಕಾ? ಇವಲ್ಲ ಒಳ್ಳೇದು. ಹಾಗೆಲ್ಲ ಅಲ್ಲಿ ಕಾರಲ್ಲಿ ಹೋದ್ರೆ ಅಲ್ಲಿಗೆ ಹೋಗಿದ್ ಪುಣ್ಯನೂ ಸಿಗಲ್ಲ. ನಾನು ಇದನ್ನ ಮಾಡಲೇಬೇಕು. ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ. ಇನ್ ಮುಂದೆ ನಿನಗಾಗೋ ಸಮಸ್ಯೆನೇ ಬೇರೆ. ಉತ್ತರ ಹುಡುಕೋದಿಕ್ಕೆ ತುಂಬಾ ಜನ ಪ್ರಶ್ನೆಗಳನ್ನ ಹೊತ್ತು ಓಡಾಡಿದ್ರು. ಕೆಲವರಿಗೆ ಉತ್ತರ ಸಿಕ್ತು, ಮತ್ತೆ ಕೆಲವರು ಅವರೇ ಪ್ರಶ್ನೆ ಆದರು. ಆದರೆ ನಿನ್ನ ಮುಂದಿರೋ ಪ್ರಶ್ನೆ ಅದಲ್ಲ, ಸಮಸ್ಯೆನೂ ಅದಲ್ಲ.
ಯಾವುದೇ ಪ್ರಶ್ನೆ ಯಾವುದೇ ಸಮಸ್ಯೆ ಇರಲಿ, ನೀನು ಆ ಸನ್ನಿಧಾನಕ್ಕೆ ಹೋದ ಕ್ಷಣದಿಂದ ನಿನ್ನೆಲ್ಲ ಸಮಸ್ಯೆಗಳಿಗೆ ನೀನೇ ಉತ್ತರ ಆಗ್ತೀಯ. ತಾಯಿ, ನಿನ್ನ ಸನ್ನಿಧಾನಕ್ಕೆ ಬರ್ತಿದ್ದೀನಮ್ಮ, ನನ್ನೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗೋ ಹಾಗೆ ಮಾಡು.